ಸಿಕ್ಕಾಪಟ್ಟೆ ಮಾತನಾಡ್ತಾ ಇರುವಂಥ ರಾಜ್ಯ ಸರ್ಕಾರದ ಘಟಾನುಘಟಿ ನಾಯಕರು ಈಗ ಇದಕ್ಕೆ ಉತ್ತರ ಕೊಡಬೇಕು ಅನ್ನೋದು ನಮ್ಮ ಪ್ರಶ್ನೆ. ರಾಜ್ಯ ಸರ್ಕಾರದ ಬಳಿ ಮಕ್ಕಳ ಸಮವಸ್ತ್ರಕ್ಕೆ ದುಡ್ಡಿಲ್ವಾ? ಕೇವಲ 10 ಜಿಲ್ಲೆಗಳ ಮಕ್ಕಳಿಗೆ ಮಾತ್ರ ಯೂನಿಫಾರ್ಮ್ ಹಂಚಿಕೆ ಮಾಡಿದ್ದೀರಲ್ಲ, ಇಸ್ ಇಟ್ ಫೇರ್? ಯಾಕೆ ನಿಮ್ಮ ಹತ್ರ ದುಡ್ಡಿಲ್ವಾ, ಅಥವಾ ಕೊಳ್ಳೆ ಹೊಡೆದಿದ್ದೀರಾ, ಅಥವಾ ದುಡ್ಡಿದ್ದು ಅದನ್ನು ಬಳಸೋಕ್ಕೆ ಇಚ್ಛೆ ಇಲ್ವಾ, ಅಥವಾ ಯಾರಾದರೂ ನಿಮಗೆ ಸಮವಸ್ತ್ರ ಬೇಡ ಅಂತ ಹೇಳಿದ್ರಾ? ಶಾಲೆಗಳಲ್ಲಿ 21 ಜಿಲ್ಲೆಗಳ ಮಕ್ಕಳಿಗೆ ಸಮರ್ಪಕವಾಗಿ ಯೂನಿಫಾರ್ಮ್ ನೀಡಿಲ್ಲ. ರಾಜ್ಯ ಸರ್ಕಾರದವರು ಮಕ್ಕಳಿಗೆ ಸಮವಸ್ತ್ರ ನೀಡದ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಕೂಡ ಈಗ ಚಾಟಿ ಬೀಸಿದೆ. ಮಾನ ಮರ್ಯಾದೆ, ನಾಚಿಕೆ, ಸ್ವಾಭಿಮಾನ ಏನಾದರೂ ಇದ್ರೆ ಅರ್ಥ ಮಾಡ್ಕೊಳ್ಳಿ ಅಂತ ತಿವಿದಿದೆ ಹೈಕೋರ್ಟ್ ಸರ್ಕಾರಕ್ಕೆ. ಉತ್ಸವ ಸಭೆ ಸಮಾರಂಭಗಳಿಗೆ ಸರ್ಕಾರದಿಂದ ಕೋಟಿ ಕೋಟಿ ಖರ್ಚು ಮಾಡಲಾಗುತ್ತೆ, ಮಕ್ಕಳಿಗೆ ಒಂದು ಯೂನಿಫಾರ್ಮ್ ಕೊಡ್ಸೋಕ್ಕಾಗಲ್ವೇನ್ರಿ? ನಿಮಗೆ ಯೂನಿಫಾರ್ಮ್ ಹಂಚಿಕೆ ಮಾಡೋಕ್ಕಾಗಲ್ವಾ? ಮಕ್ಕಳಿಗೆ ಯಾಕೆ ಎರಡು ಜೊತೆ ಸಮವಸ್ತ್ರ, ಶೂ, ಸಾಕ್ಸ್ ನೀಡಿಲ್ಲ? ಹೈಕೋರ್ಟ್ ಚಾಟಿ ಬೆನ್ನಲ್ಲೇ ಸಚಿವರು ಎಚ್ಚೆತ್ತುಕೊಂಡಿದ್ದಾರೆ, ಎರಡು ವಾರದೊಳಗಡೆ ಮಕ್ಕಳಿಗೆ ಸಮವಸ್ತ್ರ, ಶೂ, ಸಾಕ್ಸ್ ಎಲ್ಲ ನೀಡೋಕ್ಕೆ ತಯಾರಿ ನಡೆಸ್ತಾ ಇದ್ದಾರಂತೆ. ಯಾಕೆ ಇಲ್ಲಿ ಈ ಮುಂಚೆ ಎಲ್ಲೋಗಿತ್ತು ಬುದ್ಧಿ? ಸಚಿವರೇ ಉತ್ತರ ಕೊಡಬೇಕು. ನೀವು ಇತ್ತೀಚೆಗೆ ಬಹಳಷ್ಟು ಖ್ಯಾತೆಗಳಿಗೆ ಕಾರಣರಾಗ್ತಾ ಇದ್ದೀರಿ, ವಿವಾದಗಳನ್ನು ಮೈ ಮೇಲೆ ಎಳೆದುಕೊಳ್ತಾ ಇದ್ದೀರಿ, ಇದೆಲ್ಲ ಸರಿಯಲ್ಲ ಅನ್ನುವ ರೀತಿಯಲ್ಲಿ ಹೈಕೋರ್ಟ್ ಕೂಡ ಈಗ ಚಾಟಿ ಬೀಸಿದೆ.